ಸ್ನೇಹಿತರೆ, ಮೇ 20 ಅಂದರೆ ನಿನ್ನೆ ಮಧ್ಯಾಹ್ನ 1:15 ಒಂದು ನಿಗೂಢ ಸ್ಫೋಟದ ಸದ್ದು ಆಕಾಶದಲ್ಲಿ ಕೇಳಿಸುತ್ತೆ. ಆ ನಿಗೂಢ ಸ್ಫೋಟದ ಸದ್ದನ್ನು ಈಗ ಪ್ಲೇ ಮಾಡ್ತೀನಿ, ಕೇಳಿಸ್ಕೊಳ್ಳಿ. So this is what we heard today in Bangalore around 1 some explosion. ಈ ಸ್ಫೋಟದ ಸದ್ದು ಬ್ಯಾಂಗ್ಳೂರ್ ಪೂರ್ವದ ಎಲ್ಲ ಕಡೆ 1:24ಕ್ಕೆ ಶುರುವಾಗುತ್ತೆ. ಸ್ನೇಹಿತರೆ, ಈ ಸ್ಫೋಟದ ಸದ್ದಿಗೆ ಕಾರಣ ಏನು ಅಂತ ಇನಿಷಿಯಲ್ ಆಗಿ ಯಾರಿಗೂ ಗೊತ್ತಿರಲಿಲ್ಲ. ಬಟ್ ಈ ವಿಡಿಯೋದಲ್ಲಿ ಕಾರಣ ಹೇಳ್ತೀನಿ ಕೇಳಿ. ಸ್ನೇಹಿತರೆ, ಈ ಸ್ಫೋಟದ ಸದ್ದುಗೆ ಕಾರಣ ಸಾನಿಕ್ ಬೂಮ್. ಒಂದ್ಸತಿ ಜೆಟ್ ಪ್ರೊಡ್ಯೂಸ್ ಮಾಡೋ ಸಾನಿಕ್ ಬೂಮ್ನ ಪ್ಲೇ ಮಾಡ್ತೀನಿ, ಕೇಳಿಸ್ಕೊಳ್ಳಿ. ಸ್ನೇಹಿತರೆ, ಈಗ ಸಾನಿಕ್ ಬೂಮ್ ಹೇಗೆ ಕೆಲಸ ಮಾಡುತ್ತೆ ಮತ್ತು ಅದು ಹೇಗೆ ಸೃಷ್ಟಿಯಾಗುತ್ತೆ ಅಂತ ಹೇಳ್ತೀನಿ ನೋಡಿ. ಸ್ನೇಹಿತರೆ, ಯಾವುದೇ ಒಂದು ವಿಮಾನ ಶಬ್ದ ವೇಗಕ್ಕಿಂತ ಸ್ಪೀಡಾಗಿ ಚಲಿಸಿದ್ರೆ ಅಲ್ಲಿ ಸಾನಿಕ್ ಬೂಮ್ ಕ್ರಿಯೇಟ್ ಆಗುತ್ತೆ. ಸ್ನೇಹಿತರೆ, ಶಬ್ದ 1 ಸೆಕೆಂಡ್ಗೆ 380 ಮೀಟರ್ಸ್ ದೂರ ಪ್ರಯಾಣ ಮಾಡುತ್ತೆ. ಸೊ ಸಾನಿಕ್ ಬೂಮ್ ಕ್ರಿಯೇಟ್ ಆಗಬೇಕಂತಂದರೆ ವಿಮಾನ 1 ಸೆಕೆಂಡ್ಗೆ 380 ಮೀಟರ್ಸ್ಗಿಂತ ಹೆಚ್ಚು ವೇಗವಾಗಿ ಪ್ರಯಾಣ ಮಾಡಬೇಕು ಮತ್ತು ಸೌಂಡ್ ಬ್ಯಾರಿಯರ್ನ ಮುರಿಬೇಕು. ಸೊ ಇಲ್ಲಿ ಕಿಲೋಮೀಟರ್ಸಲ್ಲಿ ಕ್ಯಾಲ್ಕುಲೇಟ್ ಮಾಡಿದ್ರೆ ವಿಮಾನ ಮಿನಿಮಮ್ ಅಂದರೂ 1200 km/h ವೇಗದಲ್ಲಿ ಟ್ರಾವೆಲ್ ಮಾಡಬೇಕಾಗುತ್ತೆ. ಈಗ ಸಾನಿಕ್ ಬೂಮ್ ಹೇಗೆ ಕ್ರಿಯೇಟ್ ಆಗುತ್ತೆ ಅಂತ ಹೇಳ್ತೀನಿ ನೋಡಿ. ಸೌಂಡ್ ಒಂದು ವೇವ್ ಥರ ಟ್ರಾವೆಲ್ ಮಾಡುತ್ತೆ. ಮೇಲಿನ ಪೋರ್ಷನ್ಗೆ ಕ್ರೆಟ್ಸ್, ಕೆಳಗಿನ ಪೋರ್ಷನ್ಗೆ ಟ್ರಬ್ಸ್ ಅಂತ ಕರೀತಾರೆ. ಯಾವುದಾದರೂ ಆಬ್ಜೆಕ್ಟ್ ಸೌಂಡ್ನ ಪ್ರೊಡ್ಯೂಸ್ ಮಾಡಿದ್ರೆ ಆ ಸೌಂಡ್ ವೇವ್ಸ್ ಈಕ್ವಲ್ ಆಗಿ ಎಲ್ಲ ಡೈರೆಕ್ಷನಲ್ಲಿ ಟ್ರಾವೆಲ್ ಮಾಡುತ್ತೆ. ಇಲ್ಲಿ ಪ್ರತಿ ಸೌಂಡ್ ವೇವ್ ರಿಂಗ್ ಒಂದು ಕ್ರೆಸ್ಟ್ನ ರೆಪ್ರೆಸೆಂಟ್ ಮಾಡುತ್ತೆ. ಇಲ್ಲಿ ಸೌಂಡ್ನ ಪ್ರೊಡ್ಯೂಸ್ ಮಾಡ್ತಿರೋ ಆಬ್ಜೆಕ್ಟ್ ಒಂದೇ ಪ್ಲೇಸಲ್ಲಿ ಇದ್ದರೆ ಕ್ರೆಸ್ಟ್ಸ್ ಆಲ್ಮೋಸ್ಟ್ ಪರ್ಫೆಕ್ಟ್ ಸಿಮೆಟ್ರಿಕಲಲ್ಲಿ ಟ್ರಾವೆಲ್ ಮಾಡ್ತಿರುತ್ತೆ. ಬಟ್ ಆ ಸೌಂಡ್ ಪ್ರೊಡ್ಯೂಸ್ ಮಾಡ್ತಿರೋ ಆಬ್ಜೆಕ್ಟ್ ಮೂವ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದಾಗ ಸೌಂಡ್ ವೇವ್ ಸ್ವಲ್ಪ ಡಿಫ್ರೆಂಟಾಗಿ ಬಿಹೇವ್ ಮಾಡೋಕ್ಕೆ ಸ್ಟಾರ್ಟ್ ಮಾಡುತ್ತೆ. ಸ್ಪಿರಿಕಲ್ ಸೌಂಡ್ ವೇವ್ ಕ್ರೆಸ್ಟ್ ಮೂವ್ ಆಗ್ತಿರೋ ಡೈರೆಕ್ಷನಲ್ಲಿ ಆಬ್ಜೆಕ್ಟ್ ಮೂವ್ ಆದರೆ ವೇವ್ ಕ್ರೆಸ್ಟ್ ಕಂಪ್ರೆಸ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಆಬ್ಜೆಕ್ಟ್ ಹೋಗ್ತಿರೋ ಡೈರೆಕ್ಷನಲ್ಲಿ ಸೌಂಡ್ ವೇವ್ಸ್ ತುಂಬ ಕಂಪ್ರೆಸ್ ಆಗ್ತಿರುತ್ತೆ ಮತ್ತು ಆಬ್ಜೆಕ್ಟ್ ಹಿಂದೆಗಡೆ ಇರೋ ವೇವ್ಸ್ ಕಂಪ್ರೆಷನ್ಗೆ ಒಳಗಾಗೋಲ್ಲ. ಸೊ ಈಗ ಒಂದು ಕಾರ್ ನಿಮ್ಮ ಕಡೆಗೆ ಬಂದರೆ ಹೈ ಪಿಚ್ ಸೌಂಡ್ ನಿಮಗೆ ಕೇಳಿಸುತ್ತೆ. ಅದೇ ಕಾರ್ ನಿಮ್ಮನ್ನು ಪಾಸ್ ಆದಮೇಲೆ ಲೋ ಪಿಚ್ ಸೌಂಡ್ ಕೇಳಿಸುತ್ತೆ ಮತ್ತು ಇದನ್ನು ಡೋಪ್ಲೆಸ್ ಎಫೆಕ್ಟ್ ಅಂತಲೂ ಕರೀತಾರೆ. ಸೊ ಈಗ ಒಂದು ಜೆಟ್ ಪ್ರಯಾಣ ಮಾಡ್ತಿರ್ಬೇಕಾದ್ರೆ ಜೆಟ್ ಮುಂದ್ಗಡೆ ಇರೋ ಗಾಳಿ ಮತ್ತು ಶಬ್ದನ ಕಂಪ್ರೆಸ್ ಮಾಡ್ತಿರುತ್ತೆ. ಸೊ ಜೆಟ್ ಶಬ್ದ ವೇಗಕ್ಕಿಂತ ಸ್ಲೋ ಆಗಿ ಟ್ರಾವೆಲ್ ಮಾಡ್ತಿರ್ಬೇಕಾದ್ರೆ ಸೌಂಡ್ ವೇವ್ಸ್ನ ಕಂಪ್ರೆಸ್ ಮಾಡ್ತಿರುತ್ತೆ. ಬಟ್ ಜೆಟ್ಗಿಂತ ಸ್ಪೀಡಾಗಿ ಸೌಂಡ್ ಟ್ರಾವೆಲ್ ಮಾಡ್ತಿರೋದ್ರಿಂದ ಸೌಂಡ್ ವೇವ್ಸ್ ಜೆಟ್ ಮುಂದೆಗಡೆನೇ ಇರುತ್ತೆ. ಬಟ್ ಜೆಟ್ ಏನಾದರೂ ಶಬ್ದಕ್ಕಿಂತ ಫಾಸ್ಟಾಗಿ ಪ್ರಯಾಣ ಮಾಡಿದ್ರೆ ಸೌಂಡ್ ವೇವ್ಸ್ ಜೆಟ್ನ ಓವರ್ಟೇಕ್ ಮಾಡೋಕ್ಕೆ ಆಗೋದಿಲ್ಲ. ಸೊ ಜೆಟ್ ಸೌಂಡ್ ಬ್ಯಾರಿಯರ್ನ ಮುರಿದಾಗ ಇಲ್ಲಿ ಸೌಂಡ್ ವೇವ್ಸ್ ಜೆಟ್ ಹಿಂದೆನೇ ಇರುತ್ತೆ. ಸೊ ಈ ಹಿಂದೆ ಇರೋ ವೇವ್ಸ್ ಒಂದಕ್ಕೊಂದು ರ್ಯಾಪಿಡ್ ಆಗಿ ಪುಷ್ ಮಾಡುತ್ತಾ ಒಂದು ಸೂಪರ್ ವೇವ್ನ ಸೃಷ್ಟಿ ಮಾಡುತ್ತೆ. ಅದನ್ನು ಶಾಕ್ ವೇವ್ ಅಂತ ಕರೀತಾರೆ. ಸೊ ಜೆಟ್ ಪ್ರೊಡ್ಯೂಸ್ ಮಾಡ್ತಿರೋ ಶಾಕ್ ವೇವ್ಸ್ ಒಂದು ಕೋನ್ ರೀತಿಯಲ್ಲಿ ಜೆಟ್ ಹಿಂದೆಗಡೆ ಪ್ರಯಾಣ ಮಾಡ್ತಿರುತ್ತೆ. ಇದನ್ನು ಮಾಕ್ ಕೋನ್ ಅಂತ ಕರೀತಾರೆ. ಏರೋನಾಟಿಕ್ಸ್ ಭಾಷೆಯಲ್ಲಿ ಒಂದು ಆಬ್ಜೆಕ್ಟ್ ಅಥವಾ ವಿಮಾನ ಟ್ರಾವೆಲ್ ಮಾಡ್ತಿರೋ ಸ್ಪೀಡ್ನ ಮಾಕ್ ಗೇಜಲ್ಲಿ ಕ್ಯಾಲ್ಕುಲೇಟ್ ಮಾಡ್ತಾರೆ. ಸೊ ಮಾಕೋನ್ ಸ್ಪೀಡ್ನ ಜೆಟ್ ಸರ್ಪಾಸ್ ಮಾಡಿದಾಗ ಸಾನಿಕ್ ಬೂಮ್ ಕ್ರಿಯೇಟ್ ಆಗುತ್ತೆ. ಮತ್ತು ನೆನಪಿಟ್ಕೊಳ್ಳಿ, ಮಾಕೋನ್ ಸ್ಪೀಡ್ ಅಂದರೆ ಅಪ್ರಾಕ್ಸಿಮೇಟ್ಲಿ 1000 km/h. ಸೊ ಮಾಕೋನ್ ಸ್ಪೀಡ್ ಸಾನಿಕ್ ಬೂಮ್ನ ಪ್ಲೇ ಮಾಡ್ತೀನಿ ನೋಡಿ. ಸೊ ಸ್ನೇಹಿತರೆ, ಈಗ ನೀವು ನೋಡಿದ ಜೆಟ್ ಪ್ರಯಾಣ ಮಾಡ್ತಿದ್ದು ಸಬ್ಸಾನಿಕ್ ಸ್ಪೀಡ್ ಅಂದರೆ 1000 km/h. ಸೊ ಜೆಟ್ ಏನಾದರೂ 1000ರಿಂದ 1500 km/h ಸ್ಪೀಡಲ್ಲಿ ಟ್ರಾವೆಲ್ ಮಾಡಿದಾಗ ಅದನ್ನು ಟ್ರಾನ್ಸಾನಿಕ್ ಅಂತಾರೆ. ಮತ್ತು ಫೈಟರ್ ಜೆಟ್ 1500ರಿಂದ 5000 km/h ಸ್ಪೀಡಲ್ಲಿ ಟ್ರಾವೆಲ್ ಮಾಡಿದ್ರೆ ಅದನ್ನು ಸೂಪರ್ಸಾನಿಕ್ ಅಂತ ಕರೀತಾರೆ. ಮತ್ತು 5000ರಿಂದ 10,000 km/h ಸ್ಪೀಡಲ್ಲಿ ಟ್ರಾವೆಲ್ ಮಾಡೋ ಜೆಟ್ನ ಹೈಪರ್ಸಾನಿಕ್ ಅಂತ ಕರೀತಾರೆ. ಮತ್ತು 10,000ರಿಂದ 25,000 km ಸ್ಪೀಡಲ್ಲಿ ಟ್ರಾವೆಲ್ ಮಾಡೋ ಸೂಪರ್ ಜೆಟ್ನ
ಹೈ ಹೈಪರ್ಸಾನಿಕ್ ಅಂತ ಕರೀತಾರೆ. ಇಲ್ಲಿ ಮೋಸ್ಟ್ಲಿ ಈ ಸ್ಪೀಡ್ನ ಅಟೆಂಡ್ ಮಾಡೋ ಆಬ್ಜೆಕ್ಟ್ ರಾಕೆಟೇ ಆಗಿರುತ್ತೆ. ಸೊ ಈಗ ಮಧ್ಯಾಹ್ನ 1:30 ಕೇಳಿಸಿದ ಶಬ್ದನ ಒಮ್ಮೆ ಕೇಳಿ. ಈಗ ಜೆಟ್ ಸಬ್ಸಾನಿಕ್ ಸ್ಪೀಡಲ್ಲಿ ಟ್ರಾವೆಲ್ ಮಾಡ್ತಿರೋ ಶಬ್ದನ ಕೇಳಿ. ಸ್ನೇಹಿತರೆ, ಈಗ ನೀವು ಕೇಳಿಸ್ಕೊಂಡ್ರಲ್ಲ, ಆ ಜೆಟ್ ಸೌಂಡ್ ಸೃಷ್ಟಿಯಾಗೋದು ಜೆಟ್ ಅಪ್ರಾಕ್ಸಿಮೇಟ್ಲಿ 1000 km/h ಸ್ಪೀಡಲ್ಲಿ ಟ್ರಾವೆಲ್ ಮಾಡಿದಾಗ. ಇನ್ ಕೇಸ್ 25,000 km ಸ್ಪೀಡ್ದು ಹೈ ಹೈಪರ್ಸೋನಿಕ್ ಜೆಟ್ ಸೌಂಡ್ನ ಕೇಳಿದರೆ ಹೇಗಿರುತ್ತೆ ಒಮ್ಮೆ ಇಮ್ಯಾಜಿನ್ ಮಾಡ್ಕೊಳ್ಳಿ. ಈ ಜೆಟ್ ಸೌಂಡ್ಗೂ ಮತ್ತು ಆಕಾಶದಲ್ಲಿ ಸೃಷ್ಟಿಯಾದ ಸೌಂಡಿಗೂ ತುಂಬ ವ್ಯತ್ಯಾಸ ಏನಿಲ್ಲ. ಬಟ್ ವಾಯುಪಡೆ ವಿಮಾನ ಪರೀಕ್ಷೆ ನಡೆಸಿಲ್ಲ ಅಂತ ಅಥಾರಿಟೀಸ್ ಇನಿಷಿಯಲ್ ಆಗಿ ಹೇಳ್ತಿದ್ರು. ಬಟ್ ಸ್ಪೋಕ್ ಪರ್ಸನ್ ಫ್ರಮ್ ಮಿನಿಸ್ಟ್ರಿ ಆಫ್ ಡಿಫೆನ್ಸ್ ಹೇಳಿದ್ರು ಶಬ್ದ ಬಂದಿದ್ದು IAF ಟೆಸ್ಟ್ ಫ್ಲೈಟ್ ಮಾಡೋವಾಗ. ಜೆಟ್ ಸೂಪರ್ಸಾನಿಕ್ ಸ್ಪೀಡಿಂದ ಸಬ್ಸಾನಿಕ್ ಸ್ಪೀಡ್ಗೆ ಬಂದಾಗ 30,000 ಅಡಿ ಎತ್ತರದಲ್ಲಿ ಸಾನಿಕ್ ಬೂಮ್ ಕ್ರಿಯೇಟ್ ಆಯಿತು ಅಂತ ಹೇಳಿದರು. ಈ ಸಾನಿಕ್ ಬೂಮ್ ಶಬ್ದ ಮತ್ತು ಶಾಕ್ ವೇವ್ಸ್ 100 ಕಿಲೋಮೀಟರ್ಸ್ ಪ್ರಯಾಣ ಮಾಡಿದೆ. ಮತ್ತು ಸ್ನೇಹಿತರೆ, ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆಗಿದ್ರೆ ಈ ವಿಡಿಯೋಗೊಂದು ಲೈಕ್ ಕೊಡಿ ಮತ್ತು ಈ ವಿಡಿಯೋವನ್ನು ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲೀಸ್ ಜೊತೆಗೆ ಶೇರ್ ಮಾಡಿ. ಮತ್ತು ಸ್ನೇಹಿತರೆ, ನೀವು ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಕೆಳಗಡೆ ಕಾಣಿಸುತ್ತಲ್ಲ ಸಬ್ಸ್ಕ್ರೈಬ್ ಬಟನ್, ಅದನ್ನು ಕ್ಲಿಕ್ ಮಾಡಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಅದರ ಪಕ್ಕ ಕಾಣಿಸುತ್ತಲ್ಲ ಗಂಟೆ ಐಕಾನ್, ಅದನ್ನು ಟ್ಯಾಪ್ ಮಾಡೋದು ಮಾತ್ರ ಮರಿಬೇಡಿ. ಏನಕ್ಕಂತಂದರೆ ನಾನು ಯಾವಾಗಲಾದರೂ ಹೊಸ ವಿಡಿಯೋ ಹಾಕಿದಾಗ ನಿಮಗೆ ನೋಟಿಫಿಕೇಷನ್ ಸಿಗ್ತಾ ಇರುತ್ತೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ಇಷ್ಟೇ. ನಿಮ್ಮನ್ನು ಮುಂದಿನ ವಿಡಿಯೋದಲ್ಲಿ ನೋಡ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್.